ಮಹಾಮಾರಿ ಕೊರೋನಾ ಹೊಡೆದುರುಳಿಸಲು ಸರ್ಕಾರ ಇಷ್ಟೊಂದು ಪ್ರಮಾಣದಲ್ಲಿ ಗಟ್ಟಿಯಾಗಿ ನಿಂತಿದೆ. ಕಾರ್ಯಪಡೆಯವರು ಮನೆ ಮನೆಗೆ ಭೇಟಿ ನೀಡಿ ಸಭೆ ನಡೆಸಿ ಶ್ರಮ ಹಾಕಿದ್ದರಿಂದಾಗಿ ನಿಮ್ಮ ವ್ಯಾಪ್ತಿಯಲ್ಲಿ 80ರಷ್ಟಿದ್ದ ಪಾಸಿಟಿವ್ ಪ್ರಕರಣ ಈಗ 8ಕ್ಕೆ ಬಂದು ತಲುಪಿದೆ. ಈ ಸಂಖ್ಯೆ ಶೂನ್ಯಕ್ಕಿಳಿದು ತಲ್ಲೂರು ಗ್ರಾಮ ಪಂಚಾಯತ್ ಶೀಘ್ರವೇ ಕೊರೋನಾ ಮುಕ್ತವಾಗಬೇಕು ಎಂದು ಸಚಿವ ಕೋಟಾ ಶ್ರೀನಿವಾಸ ಪೂಜಾರಿ ಹೇಳಿದರು. ಅವರು ತಲ್ಲೂರಿನ ಅಂಬೇಡ್ಕರ್ ಸಭಾಭವನದಲ್ಲಿ ತಲ್ಲೂರು ಗ್ರಾಮ ಪಂಚಾಯತ್ ಕೋವಿಡ್ ಕಾರ್ಯಪಡೆಯ ಸಭೆಯಲ್ಲಿ ಮಾತನಾಡಿದರು. ಪಾಸಿಟಿವ್ ಪ್ರಕರಣ ಕಂಡುಬಂದ ಮನೆಗಳಿಗೆ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸೀಲ್ ಡೌನ್ ಮಾಡಬೇಕು. ಪಿಡಿಒ ಹಾಗೂ ಕಾರ್ಯಪಡೆಯ ಸದಸ್ಯರು ಕ್ವಾರಂಟೈನ್ನಲ್ಲಿರುವವರು ಹೊರಗೆ ಬಾರದಂತೆ ನೋಡಿಕೊಳ್ಳಬೇಕು. ಸೀಲ್ ಡೌನ್ ಮಾಡಿರುವ ಮನೆಗಳಿಗೆ ಆಹಾರ ಕಿಟ್, ಔಷಧಿ, ಅಗತ್ಯ ವಸ್ತುಗಳನ್ನು ಸರಬರಾಜು ಮಾಡಬೇಕು. ಈ ಮೂಲಕ ಕೊರೋನಾ ಪಾಸಿಟಿವ್ ಸಂಖ್ಯೆ ಮತ್ತೆ ಮೇಲೇರದಂತೆ ನೋಡಿಕೊಳ್ಳಿ ಎಂದು ಸಚಿವರು ಹೇಳಿದರು. ಅಲ್ಲ ಇದನ್ನ ಕೇಳಿ, ನಮ್ಮ ಕೆಲಸದಲ್ಲಿ ನಮ್ಮಲ್ಲೂ ಒಂದು ಕೆಲವು ಸಮಸ್ಯೆ ಇರುತ್ತೆ. ನಮ್ಮ ಮೆಂಬರ್ಸ್ಗೆ ಅವರಿಗೆ ಎಲ್ಲಾದ್ರೂ ಕಿರಿಕಿರಿ ಆಗಿರ್ತದೆ, ಇಲ್ಲಿರ್ತಾರೆ. ಅದಕ್ಕೋಸ್ಕರ ಪೀಡಿಯರವರಿಗೆ ಜವಾಬ್ದಾರಿ ಕೊಟ್ಟಿರುತ್ತೆ ಸರ್ಕಾರ. ಸೀಲ್ ಡೌನ್ ಮಾಡಬೇಕು ಅಂತೇಳಿ ಕೆಲವು ಸೀಲ್ ಡೌನ್ ಮಾಡಬೇಡಿ ಅಂತಾರೆ, ಇದೆಲ್ಲ ಇರುತ್ತೆ ಇಲ್ಲ ಅಂತ ಹೇಳಿ ಏನಿಲ್ಲ. ಆಗ ನಾವು ಅವ್ರಿಗೆ ವಿಷಯವನ್ನು ಹೇಳಿ ಮನವರಿಕೆ ಮಾಡಿ ಸೀಲ್ ಡೌನ್ ಮಾಡೋದು ಸರ್ಕಾರದ ನಿಯಮ. ಅದ್ರೊಳಗೆ ನಿಮ್ಗೆ ಯಾವುದೇ ತೊಂದರೆ ಆಗಿದ್ದಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಮಗೆ. ನಿಮ್ಗೆ ಆಧಾರ್ ಕಾರ್ಡ್ ಬೇಕಾದ್ರೆ, ಮೆಡಿಕಲ್ ಕಿಟ್ ಬೇಕಾದ್ರೆ, ನಿಮ್ಗೆ ಬರ್ತ್ ಸರ್ಟಿಫಿಕೇಟ್ ಬೇಕಿದ್ರೆ ಇದನ್ನು ನಾವು ನೋಡಬೇಕು. ಬೇರೆ ಎರಡನೇ ರೋಗಕ್ಕೆ ಮಾಡುವಂಥ ಕೆಲಸ ಇದು. ದಯವಿಟ್ಟು ಹೊರಗೆ ಬರಬೇಡಿ ಅಂತ ನಾವು ಹೇಳ್ತೇವೆ. ಕೆಲವರು ನಮ್ಮ ಆಶಾ ಕಾರ್ಯಕರ್ತರ ಮಾತನ್ನ, ನಮ್ಮ ಅಂಗನವಾಡಿ ಕಾರ್ಯಕರ್ತರ ಮಾತನ್ನ ಕೇಳಿ ಹೊರಗೆ ಒಂದು ತಿರುಗಾಟ ಮಾಡಿ ಒಂದಿಷ್ಟು ಹಂಚಿ ಹೋಗ್ತಾರೆ. ಆವಾಗ ನಾವು ನಮ್ಮ ಬೀಟ್ ಪೊಲೀಸ್ ಮೂಲಕ ಅದನ್ನು ಗಟ್ಟಿ ಮಾಡ್ತೇವೆ ವ್ಯವಸ್ಥೆ. ಇನ್ನೂ ಅವ್ರು ಮುಂದುವರೆದ್ರೆ ಪ್ರಕರಣವನ್ನು ದಾಖಲು ಮಾಡಲಿಕ್ಕೆ ಅಧಿಕಾರ ಇದೆ, ಬಹುತೇಕ ಅದನ್ನು ನಾವು ಮಾಡೋದಿಲ್ಲ. ಇದೇ ಒಂದು ಚರ್ಚೆಗಳು ನಿಮಗೆ ಎರಡು ಮನೆಯಲ್ಲಿ. ನಾನು ಇದನ್ನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಯಾರ ಮೇಲೆ ನಿಮಗಾಗಲಿ ನಮಗಾಗಲಿ ಏನು ಆಟ ಇದೆಯಾ? ಇಲ್ಲ, ಅದು ಕೆಲಸ ಆಗ್ಬೇಕು ತಾನೆ. ಇದನ್ನು ನಾವು ಮಾಡದೆ ಹೋದ್ರೆ ಮತ್ತೆ ಅದು ಮುಂದುವರಿತಾ ಹೋಗುದು. ಅದಷ್ಟಕ್ಕೆ ಇಷ್ಟೊಂದು ಪ್ರಮಾಣದಲ್ಲಿ ಗಟ್ಟಿಯಾಗಿ ಸರ್ಕಾರ ನಿಂತಿನಲ್ಲಿ ನೀವು ಕಾರ್ಯಪಡೆಯವರು ಮನೆ ಮನೆಗೆ ತಿರುಗಾಟ ಮಾಡಿ ಮೀಟಿಂಗ್ ಮಾಡಿ ಶ್ರಮ ಹಾಕಿದ್ರಿಂದಾಗಿ ಇವತ್ತು ನಿಮ್ದು 90 ಇರೋದು, 87 ಇರೋದು, ಇವತ್ತು ನಿಮಗೆ 8ಕ್ಕೆ ಬಂದಿದೆ. 8 ಯಾವುದೇ ಕಾರಣಕ್ಕೂ 8ಕ್ಕೆ 9 ಆಗಬಾರ್ದಲ್ಲ. ಕೆಲವು ಭಾಗಗಳಲ್ಲಿ ಕ್ವಾರಂಟೈನ್ನಲ್ಲಿರುವವರು ಆಶಾ ಕಾರ್ಯಕರ್ತೆಯರ ಮಾತುಗಳನ್ನು ಕೇಳುತ್ತಿಲ್ಲ ಎಂಬ ದೂರುಗಳು ಬಂದಿವೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆ ಕೂಡಲೇ ಬೀಟ್ ಪೊಲೀಸರನ್ನು ಕರೆದು ಕ್ವಾರಂಟೈನ್ನಲ್ಲಿರುವವರು ಮನೆಯಿಂದ ಹೊರಗೆ ಬಾರದಂತೆ ತಾಕೀತು ಮಾಡಬೇಕು. ನಂತರವೂ ಹೊರಗೆ ಬಂದರೆ ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಪ್ರಕರಣ ದಾಖಲಿಸಬೇಕು. ಸೀಲ್ ಡೌನ್ ಮಾಡಿರುವ ಮನೆಗಳ ಸದಸ್ಯರಿಗೆ ಅಭದ್ರತೆ ಕಾಡಿದರೆ ಅವರೊಂದಿಗೆ ವಿಡಿಯೋ ಕಾಲ್ ಮೂಲಕ ಮಾತನಾಡಿಸಿ ನಿಮ್ಮ ಜೊತೆ ನಾವಿದ್ದೀವಿ ಎಂದು ಆತ್ಮಸ್ಥೈರ್ಯ ತುಂಬಬೇಕು ಎಂದರು. ಪಂಚಾಯತ್ ಆಗಿ ಅವ್ರಿಗೆ ಕಷ್ಟದಲ್ಲಿದ್ದರೆ ನಮ್ಮ ಕಿಟ್ ಕೊಡಲಿಕ್ಕೆ ನಿಮಗೆ 14 ಹಣಕಾಸು ಸರಿ, 15 ಹಣಕಾಸು ಸರಿ ಹುಡುಕಿ ಹಣದ ಮಾಡಲಿಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಅಗತ್ಯ ಇದ್ದರೆ ಹಣವನ್ನು ಅಗತ್ಯ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ, ಬಂದಿರುವ ಕೊಡಿದೆ. ಇಲ್ಲದೆ ನೀವು ಸ್ವಂತ ಸಂಪನ್ನ ಮಾಡಿದರೆ ಹಣ ಬರುತ್ತೆ. ಇದು ಕ್ರಮ ಈಗಿನಂತ ಕೆಲಸ. ನಿಮ್ಮ ಹತ್ರ ಎಲ್ಲರತ್ರ ಪಲ್ಸ್ ಇದೆಯಾ? ಪಲ್ಸ್ ಮೀಟರ್ ಇದೆಯಾ? ಆಕ್ಸಿಮೀಟರ್ ಇದೆಯಾ? ಚೆಕ್ ಮಾಡಲಿಕ್ಕೆಲ್ಲ ಬರುತ್ತೆ. ನಾನು ಹೇಳಿ ಆಯ್ತು, ಮುಗೀತು. ಎಲ್ಲರ ಮನೆ ಸಿಲ್ಡರ್ ಮಾಡಿದ್ದೀನಿ ಅಂತ ಹೇಳಿದ್ರೆ ನಾನು ಯಾಕಂದ್ರೆ ಮುಗಿಲಿಕ್ಕೆ ಬರ್ತಿಲ್ಲ, ಮುಗಿತು. ಈ ಮತ್ತೆ ಆರು ಗಿಟ್ಗಳನ್ನ ಕೊಡ್ತಾ ಇದ್ದೀರಾ? ಅವರಿಗೆ ರೇಷನ್ ಏನಾದರೂ ಬೇಕಾದ್ರೆ ಕೊಡ್ತಾ ಇದ್ದೀರಾ? ಅವರಿಗೆ ರೇಷನ್ ಏನಾದರೂ ಬೇಕಾದ್ರೆ ನಾನು ನಿಮಗೆ ಯಾರ್ಯಾರು ಇದ್ದೀರಾ ಅವರಿಗೆಲ್ಲ ನೀವು ಕೊಡೋದು ಸಾರ್ವಜನಿಕ ಜನಕ್ಕೆ ನನ್ನ ಪ್ರಶ್ನೆ ಅಲ್ಲ. ಈ 5 ಕುಟುಂಬಗಳಿಗೆ ತೊಂದರೆ ಆಗಿರುವಂತೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಅದನ್ನು ನೀವು ಮಾಡಬೇಕು. ನೀವು ಆಶಾ ಕಾರ್ಯಕರ್ತರು ಕೂಡ ಆ ಕುಟುಂಬಗಳಿಗೆ ಕೆಲವರು ಬಡವರು ಇರ್ತಾರೆ, ಕೂಲಿ ಮಾಡೋರು ಇರ್ತಾರೆ, ಮನೆಯಿಂದ ಹೊರಗೆ ಕಷ್ಟ ಅಂತ ಇದ್ದಾರೆ, ಇದೆಲ್ಲ ಇರುತ್ತಲ್ಲ. ಅಂಥವರಿಗೆ ಅವ್ರು ಕೇಳಿಸ್ಕೊಳ್ಳಿಕ್ಕಾಗಿದ್ದರೆ ಆಗದಿರ್ಬೋದು, ಆದರೆ ನಮಗೆ ಅವ್ರು ಬದುಕುವಷ್ಟಾದ್ರೂ ಕೊಡಬೇಕಾದಂತ ಜವಾಬ್ದಾರಿ ನಮಗಿದೆ. ತಲ್ಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭೀಮವ್ವ ಅಧ್ಯಕ್ಷತೆ ವಹಿಸಿದ್ರು. ಕುಂದಾಪುರ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಕೇಶವ ಶೆಟ್ಟಿಗಾರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಗಿರೀಶ್ ನಾಯಕ್, ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷ ಉದಯಕುಮಾರ್ ತಲ್ಲೂರು, ಗಂಗೊಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ರಂಜಿತ್, ಕುಂದಾಪುರ ಠಾಣೆಯ ಎಎಸ್ಐ ಸುಧಾಕರ್ ಉಪಸ್ಥಿತರಿದ್ದರು. ಶ್ರೀಕಾಂತ್ ಹೆಮ್ಮಾಡಿ, ವಿ4 ನ್ಯೂಸ್, ಕುಂದಾಪುರ.